ಈ ಮಣಿಪುರದಲ್ಲಿ ನಡೀತಕ್ಕಂಥ ಏನು ಹಿಂಸಾಚಾರ ಇದೆ, ಬಹುಶಃ ಇದು ಅತ್ಯಂತ ಖಂಡನೀಯವಾದಂಥದ್ದು. ಇದಕ್ಕೆ ಮೂಲಭೂತ ಕಾರಣ ಏನು ಮತ್ತೊಂದು, ಇದೆಲ್ಲವನ್ನು ಕೇಂದ್ರ ಸರ್ಕಾರ ಆಲೋಚನೆ ಮಾಡಬೇಕಂತದ್ದು. ಇದನ್ನು ಪ್ರೈಮರಿ ಮೊದಲೇ ಹಂತದಲ್ಲಿ ಇದನ್ನು ನಿಯಂತ್ರಣ ಮಾಡುವಂಥ ಕೆಲಸ ಆಗಬೇಕಾಯಿತು. ಅಲ್ಲಿಯ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಬೀರೇನ್ ಸಿಂಗ್ ಅಂತ ಏನಿದ್ದಾರೆ, ಅವರ ವೈಫಲ್ಯ ಇದರಲ್ಲಿ ಎದ್ದು ಕಾಣ್ತದೆ. ಮತ್ತು ಕೇಂದ್ರ ಸರ್ಕಾರ ತಕ್ಷಣವೇ ಇದರಿಗೆ ಇಂಟರ್ವೆನ್ ಆಗಬೇಕಾಗಿತ್ತು, ಅದು ಆಗಲಿಲ್ಲ. ಹೀಗಾಗಿ ಇದು ಉಲಬೋಳಗೊಂಡು ಎರಡು ಮೂರು ಭಾಳ ಮುಖ್ಯವಾದಂಥ ಏನು ಸಮಾಜಗಳಿದ್ದಾವಲ್ಲಿ, ಆ ಸಮಾಜದ ಬಗ್ಗೆ ಒಂದು ಸಂಘರ್ಷ ಆಗಿಬಿಟ್ಟಿದೆ. ಹೀಗಾಗಿ ಇಂಟರ್ನಲ್ಲಿ ಕ್ಲಾಶಸ್ ಅಂತಾರಲ್ಲ, ಆ ರೀತಿ ಆಗಿದೆ. ಒಂದು ಸಮಾಜದಿಂದ ಮತ್ತೊಂದು ಸಮಾಜದ ಮೇಲೆ ಅಟ್ಯಾಕ್ ಮಾಡೋದು, ಅವ್ರು ಇವ್ರ ಮೇಲೆ ಅಟ್ಯಾಕ್ ಮಾಡೋದು. ಹೀಗಾಗಿ ಇದು ಬಹುಶಃ ನನಗೆ ಇರುವಂಥ ಮಾಹಿತಿ ಪ್ರಕಾರ ಒಂದು ಅಲ್ಲಿ ಹೈಕೋರ್ಟಿನ ಒಂದು ಏನು ತೀರ್ಮಾನ ಆಯಿತು, ಆ ಕುಕಿ ಸಮಾಜದಲ್ಲಿ ಅವರೇನು ಸಾಗುವಳಿ ಮಾಡುವಂಥ ಲ್ಯಾಂಡ್ಸು ಏನೆಲ್ಲ ಇದ್ದಲ್ಲ, ಅದನ್ನೆಲ್ಲ ಅವ್ರ ಕಡೆಯಿಂದ ಅದನ್ನು ಒತ್ತುವರಿ ತೆರವುಗೊಳಿಸ್ಬೇಕು ಅನ್ನುವಂಥ ಒಂದು ಆದ್ಯ ಆಯಿತು. ಅದರಿಂದ ಒಂದು ಹೆದರಿಕೆ ಸ್ಟಾರ್ಟ್ ಆಗಿ ಇವೆಲ್ಲ ಸಂಘರ್ಷಕ್ಕೆ ಕಾರಣ ಆಯಿತು. ಇದು ಎಲ್ಲ ಕಡೆ ಎಲ್ಲ ರಾಜ್ಯಗಳಲ್ಲಿ ಇಂಥವು ಇದ್ದಾವೆ. ಯಾವುದೋ ಒಂದು ಅರಣ್ಯ ಭೂಮಿ ಎನ್ಕ್ರೋಚ್ಮೆಂಟು, ಮತ್ತೊಂದು ಅತಿಕ್ರಮವಾಗಿ ಸಾಗುವಳಿ ಮಾಡುವಂಥದ್ದು, ಕೋರ್ಟ್ಗಳ ಆರ್ಡರ್ ಇರ್ತವೆ, ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ಸಂದರ್ಭದಲ್ಲಿ ಇವೆಲ್ಲ ಸ್ಟಾರ್ಟ್ ಆಯಿತು. ಪರಸ್ಪರ ಒಂದು ಸಮಾಜಗಳ ವಿರುದ್ಧ ಸ್ಟಾರ್ಟ್ ಆಯಿತು. ಇದನ್ನು ಈ ಬೇಸಿಕ್ನ ಅರ್ಥ ಮಾಡಿಕೊಂಡು ಕೇಂದ್ರ ಸರ್ಕಾರ, ಅಲ್ಲಿ ಮುಖ್ಯಮಂತ್ರಿ ಇವರು ಇದನ್ನು ಅಲ್ಲೇ ಕರ್ಬ್ ಮಾಡುವಂಥ ಅವಕಾಶ ಇತ್ತು. ಅದು ವಿಫಲ ಆಗಿದ್ದರಿಂದ ಅದು ಭಾಳ ವಿಕೋಪಕ್ಕೆ ಹೋಗಿದೆ. ಹೀಗಾಗಿ ಇಲ್ಲಿ ರಾಜ್ಯ ಸರ್ಕಾರದ ಸಂಪೂರ್ಣ ವೈಫಲ್ಯತೆ ಎದ್ದು ಕಾಣ್ತದೆ. ಮತ್ತು ಅಲ್ಲಿದ್ದಂಥ ಮುಖ್ಯಮಂತ್ರಿ ಬೀರೇನ್ ಸಿಂಗ್ ಮೇಲೆ ಅಲ್ಲಿ ಜನರು ವಿಶ್ವಾಸ ಕಳ್ಕೊಂಡಿದ್ದಾರೆ. ತಕ್ಷಣವೇ ಆತ ರಾಜೀನಾಮೆ ಕೊಟ್ಟು ಹೋಗಬೇಕಾಯಿತು. ಒಂದು ರಾಷ್ಟ್ರಪತಿ ಆಡಳಿತ ತೊಗೊಂಬಂದು ಅದರ ಮುಖಾಂತರ, ಸ್ಟ್ರಿಕ್ಟ್ ಆದಂಥ ಅಧಿಕಾರಿಗಳ ಮುಖಾಂತರ ಒಂದು ಆಡಳಿತ ನಡೆಸಿದರೆ ಬಹುಶಃ ಇದಕ್ಕೊಂದು ಏನಾದರೂ ಸೊಲ್ಯೂಷನ್, ಪರಿಹಾರ ಸಿಗಲಿಕ್ಕೆ ಸಾಧ್ಯ ಇತ್ತು. ಭಾಳ ಉಲ್ಬೋಳಗೊಂಡಿದೆ. ಹೀಗಾಗಿ ಅಲ್ಲಿ ಘಟನೆಗಳನ್ನು ನಾನು ಖಂಡಿಸ್ತಾ ಇದ್ದೇನೆ. ಮತ್ತು ಇತ್ತೀಚೆಗೆ ಅಲ್ಲಿ ಮಹಿಳೆಯರ ಮೇಲೆ ನಗ್ನವಾಗಿ ಅವ್ರ ಮೇಲೆ ಅತ್ಯಾಚಾರ ಮಾಡಿದ್ದು, ಮತ್ತೊಂದು ಮೆರವಣಿಗೆ ಮಾಡಿದ್ದು, ಇದೊಂದು ಒಂದು ಪೈಶಾಚಿಕವಾದಂಥ ಕೃತ್ಯ. ಇಂಥ ಘಟನೆಗಳು ನಡೀಬಾರ್ದು. ಅದಕ್ಕಾಗಿ ಕೇಂದ್ರ ಸರ್ಕಾರ ಇದಕ್ಕೆ ಆಸ್ಪದ ಕೊಡಬಾರ್ದು. ಎಲ್ಲ ಸ್ಟ್ರಿಕ್ಟ್ ಆದಂಥ ಕ್ರಮ ಕೈಗೊಳ್ಳಿ. ಬರೀ ಬಾಯಲ್ಲಿ ಮಾತಿಂದ ಹೇಳಿದ್ರಾಗೋದಿಲ್ಲ. ನಾವು ಸ್ಟ್ರಿಕ್ಟ್ ಆದಂಥ ಕ್ರಮವನ್ನು ಕೈಗೊಳ್ತೇವೆ ಅಂತ ಹೇಳಿದ್ರಲ್ಲ, ನಿಜವಾಗಿ ಅಲ್ಲಿ ಫೀಲ್ಡ್ನಲ್ಲಿ ಅನುಷ್ಠಾನ ಆಗಬೇಕು. ಅದು ಆಗ್ತಾ ಇಲ್ಲ ಅನ್ನುವಂಥದ್ದು, ಇದು ವೈಫಲ್ಯ ಎದ್ದು ಕಾಣ್ತದೆ. ಅದಕ್ಕೆ ತಕ್ಷಣ ಇದು ಸ್ಟ್ರಿಕ್ಟ್ ಆದಂಥ ಕ್ರಮ ಕೈಗೊಳ್ಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೇನೆ.